चुनाव हिन्दे बीजेपी सालु सालु प्रचार सभे नडस्ता है सोरबदलू बीजेपी नायक सभे नडसी तम अभ्यर्थी डीएस अरुण पर मतयाचने सोरब क्षेत्र शासक कुमार बंगारप शिवमोग्गद विधानसभा क्षेत्र स्थान गेलिसिद्दीरि लोकसभा चुनावणेयल्लू नीवु बीजेपी गेलुविगे कारणरागिद्दीरा अदे रीतियागि ई बारिय विधान परिषत् चुनावणेयल्लू नीवु नम्म अभ्यर्थियन्न गेल्लिसबेकु एंदु मनवि माडिकोंड्रु ಈ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅಭ್ಯರ್ಥಿ ಡಿಎಸ್ ಅರುಣ್ ಗೃಹ ಸಚಿವ ಆರಗ ಜ್ಞಾನೇಂದ್ರ ಸಂಸದ ಬಿವೈ ರಾಘವೇಂದ್ರ ಶಾಸಕ ಹರತಾಳು ಹಾಲಪ್ಪ ಹಾಗೂ ಇನ್ನಿತರ ಪಕ್ಷದ ಪ್ರಮುಖರು ಉಪಸ್ಥಿತರಿದ್ದರು ತಮಗೆಲ್ಲ ಗೊತ್ತಿದೆ ಪದವೀಧರ ಕ್ಷೇತ್ರದಿಂದ ಪದವೀಧರರ ಬಗ್ಗೆ ವಿಧಾನ ಪರಿಷತ್ತಲ್ಲಿ ಚರ್ಚೆ ಮಾಡಕ್ಕೆ ಅವರ ಪ್ರತಿನಿಧಿಗಳು ಇರ್ತಾರೆ ಶಿಕ್ಷಕರ ಕ್ಷೇತ್ರದಿಂದ ಅವರ ಸಮಸ್ಯೆ ಚರ್ಚೆ ಮಾಡಕ್ಕೆ ಅವರ ಪ್ರತಿನಿಧಿಗಳು ವಿಧಾನ ಪರಿಷತ್ತಲ್ಲಿ ಇರ್ತಾರೆ ಅದೇ ರೀತಿ ಸ್ಥಳೀಯ ಸಮಸ್ಯೆಗಳ ಒಂದು ವಿಚಾರವಾಗಿ ವಿಧಾನ ಪರಿಷತ್ತಲ್ಲಿ ಚರ್ಚೆ ಮಾಡಕ್ಕೆ ಈ ಚುನಾವಣೆ ನಡೆಯುತ್ತಾ ಇದೆ 25 ಕ್ಷೇತ್ರದಲ್ಲಿ ಚುನಾವಣೆ ನಡೆದರೆ ನಾವು ಸ್ಪರ್ಧೆ ಮಾಡೋದು 20 ಮಾತ್ರ ಇಲ್ಲಿ ಎರಡೆರಡು ಕ್ಷೇತ್ರ ಇದೆ ಇಲ್ಲಿ ಒಂದೊಂದೇ ಕ್ಷೇತ್ರ ಗೆಲ್ಲಬೇಕು ಅಂತ ತೀರ್ಮಾನ ಮಾಡಿ 20 ನಿಂತಿದ್ದೇವೆ ನನಗೆ 100ಕ್ಕೆ 100 ವಿಶ್ವಾಸ ಇದೆ 20 ರಲ್ಲಿ ಕನಿಷ್ಠ 15 ವಿಧಾನಸಭಾ ಕ್ಷೇತ್ರ ನಾವು ಗೆಲ್ತೇವೆ ನಮ್ಮ ಪ್ರತಿನಿಧಿಗಳು ಇರ್ತಾರೆ ವಿಧಾನ ಪರಿಷತ್ತಲ್ಲಿ ನಮ್ಮ ಬಹುಮತ ಇರುತ್ತೆ ನಾನು ಭದ್ರಾವತಿ ಬಿಟ್ಟು ಉಳಿದೆಲ್ಲ ಕಡೆ ಪ್ರವಾಸ ಮುಗಿಸಿದ್ದೇನೆ ನಾನು ಹೊನ್ನಾಳಿ ಮುಗಿಸ್ಕೊಂಡು ಬೆಂಗಳೂರಿಗೆ ಹೋಗಿ ಅಲ್ಲಿಂದ ಬೇರೆ ಬೇರೆ ಇನ್ನು ಕೆಲವು ಕ್ಷೇತ್ರಗಳಿಗೆ ಆ ಭಾಗದಲ್ಲಿ ಹೋಗ್ತೇನೆ ಮೊದಲ ಬಾರಿಗೆ ಎಲ್ಲ ಈ ಚುನಾವಣೆ ನಡೆಯುವಂತ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾನು ಪ್ರವಾಸ ಮಾಡುತ್ತಿರುವ ಉದ್ದೇಶ ಶಿವಮೊಗ್ಗ ಜಿಲ್ಲೆ ಇಡೀ ರಾಜ್ಯದ ಜನರ ಗಮನವನ್ನು ಸೆಳೆದಿರುವಂತ ಜಿಲ್ಲೆ ಇಲ್ಲಿ ಅಭ್ಯರ್ಥಿ ಅರುಣ್ ಅವರು ಶಂಕರಮೂರ್ತಿ ಅವರ ಮಗ ಮೊದಲನೇ ಪ್ರಾಶಸ್ತ ಮತದಲ್ಲಿ ಹೆಚ್ಚಿನ ಅಂತರದಲ್ಲಿ ಅವರು ಗೆಲ್ಲಬೇಕು ಅನ್ನುವಂಥದ್ದು ನಮ್ಮ ಅಪೇಕ್ಷೆ ಅವರು ಗೆದ್ದಾಗಿದ್ದಾರೆ ಅರುಣ್ ಅವರು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಪಕ್ಷದ ಹಿರಿಯ ಎಲ್ಲ ನಮ್ಮ ಮುಖಂಡ ಮಹನೀಯರಿಗೆ ಮತ್ತು ಈ ಚುನಾವಣೆಗೆ ಏನು ಮೊನ್ನೆ ಶಿವಮೊಗ್ಗದಲ್ಲಿ ನಡೆದಂತ ಸಮಾವೇಶದಲ್ಲಿ ನಾವು 250 ವರೆಗೂ ನಾವು ಟಾರ್ಗೆಟ್ ನಾವು ನಮ್ಮ ಅಧ್ಯಕ್ಷರು 250 ಟಾರ್ಗೆಟ್ ಇಟ್ಕೊಂಡು ನಾವು ಒಂದು ಇದನ್ನ ಪ್ರಯತ್ನ ಮಾಡಿದ್ವಿ 379 ಜನದಲ್ಲಿ ನಮಗೆ ಒಂದು 256 ನಾವು ಶಿವಮೊಗ್ಗ ಸಮಾವೇಶಕ್ಕೆ ಹೋಗಬೇಕು ಅಂತ ಅದನ್ನ ಯಶಸ್ವಿಯಾಗಿ ಮಾಡಿರತಕ್ಕಂತ ನಮ್ಮೆಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ನಮ್ಮ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರುಗಳೇ ಪುರಸಭಾ ಎಲ್ಲ ನನ್ನ ಸದಸ್ಯ ಮಿತ್ರರೇ ಮತ್ತು ನೆರೆದಿರತಕ್ಕಂತ ಎಲ್ಲ ನಮ್ಮ ಪಕ್ಷದ ಹಿರಿಯ ಕಿರಿಯ ಬಂಧು ಮಿತ್ರರೇ ಮಾಧ್ಯಮದ ಮಿತ್ರರೇ ವಿಧಾನ ಪರಿಷತ್ತು ಮತ್ತು ವಿಧಾನಸಭೆ ವಿಧಾನಸಭೆ ಅಂತೂ ನೇರವಾಗಿ ನಿಮ್ಮಿಂದ ಶಾಸಕರನ್ನು ಆಯ್ಕೆ ಮಾಡುತ್ತಿರ್ತಾರಲ್ಲ ನೇರವಾಗಿ ನೀವೇ ಮತವನ್ನು ಬಿಜೆಪಿ ಪಕ್ಷದ ಅಭ್ಯರ್ಥಿಗಳು ಯಾರ್ಯಾರು ಇದ್ದಾರೋ ಅವ್ರನ್ನೆಲ್ಲ ನೋಡಿ ಸೊರಬ ಕ್ಷೇತ್ರದಲ್ಲಿ ಬಿಜೆಪಿಯನ್ನು ಮಾಡಿದ್ದೀರಿ ಶಿವಮೊಗ್ಗ ಜಿಲ್ಲೆಯಲ್ಲಿ 8ರಲ್ಲಿ 7ನ್ನ ತಾವೆಲ್ಲರೂ ಕೂಡ ಗೆಲ್ಲಿಸಿದ್ದೀರಿ ಲೋಕಸಭಾದಲ್ಲಿ ಗೆಲ್ಲಿಸಿದ್ದೀರಿ ಮತ್ತು ಬಹಳ ಯಶಸ್ವಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಬಿಜೆಪಿ ಪಕ್ಷವನ್ನು ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಅನೇಕ ರೈತ ಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ತಾವೆಲ್ಲರೂ ಕೂಡ ಕಾರಣೀಭೂತರಾಗಿದ್ದೀವಿ ಇವತ್ತು ಮುಖ್ಯಮಂತ್ರಿಗಳು ಶ್ರೀಯುತ ಬಸವರಾಜ ಬೊಮ್ಮಾಯಿ ಅವರಿದ್ದಾರೆ ನಮ್ಮ ಪಕ್ಷದವರೇ ನಮ್ಮ ಪಕ್ಷನೇ ಅಧಿಕಾರದಲ್ಲಿ ಇದೆ ಆದರೆ ವಿಧಾನ ಪರಿಷತ್ತು ಮತ್ತು ವಿಧಾನಸಭೆ ಎರಡೂ ಕೂಡ
ಒಂದು ತಕಡಿ ಇದ್ದಾಗ ಅಲ್ಲಿ ಮುಳ್ಳು ಒಂದು ಸ್ವಲ್ಪ ಮಧ್ಯದಲ್ಲಿ ಎಲ್ಲೇ ಒಂದು ವಾಲಿದ್ರು ಕೂಡ ಅದು ತಕಡಿ ಸಮನವಾಗಿ ಬರಬೇಕು ಆಡಳಿತವನ್ನು ನಡೆಸೋದಕ್ಕೆ ಅನ್ನೋದು ಇದೆ.